ಕೆಟ್ಟ ಸುಖ ಕೊಟ್ಟು ಕಳಿಸುದ ಹಾಯ್ ಬ್ಯೂಟಿ. ಯಾರು ಯಾರು ಸುತ್ತ ಹತ್ತೂರಿನಲ್ಲಿ ಕಲ್ಲು ಮರವನ್ನು ಕೇಳಿದ್ರೆ ಕೂಗಿ ಕೂಗಿ ಆಡುತ್ತದೆ ಅವತಾರ ಪುರುಷನ ಹೆಸರು. ಅಂತರಲ್ಲಿ ಅವತಾರ ಪುರುಷನ ಯಾರೆಂದು ಕೇಳಿದೆಯೋ ನಾನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್. ಬಿಸ್ನೆಸ್ ಮ್ಯಾನ್ ದಟ್ ಈಸ್ ಭಗವಾನ್. ನೋಡಿ, ನೀವು ಯಾರಾದ್ರೆ ನನಗೆ ಮೊದಲು ನನ್ನನ್ನು ತಡೆಯಲು ಕಾರಣ ಕಾರಣ ನಾರೇ ದಾರಿ ಹೋಗುವ ಸೌಂದರ್ಯನ ಅದಕ್ಕೆ ದಾರಿ ಹಿಡಿದುಕೊಂಡು ಹೋಗ್ತಾ ಇರೋ ಒಂಟಿ ಹೆಣ್ಣನ್ನ ಪರಿಚಯವಿಲ್ಲದೆ ಮಾತನಾಡಿಸೋದು ತಪ್ಪೆಂದು ನಿಮಗೆ ಗೊತ್ತಿಲ್ವೇ? ಗೊತ್ತು, ನಾನೇನು ಮಾಡೋದ? ಪರಿಚಯವಿಲ್ಲದ ನಿನ್ನಂತ ಸೌಂದರ್ಯನ ಪರಿಚಯ ಮಾಡಿಕೊಂಡು ಸ್ನೇಹ ಬೆಳೆಸುವುದೇ 20 ವರ್ಷ ಹವ್ಯಾಸ. ನಾಚಿಕೆ ಬರೋದಿಲ್ವೇ ನಿಮ್ಮ ಜನ್ಮಕ್ಕೆ? ನೀವೆಂತ ಹೇಳಿರುವಂತ ನನಗೆ ಈಗ ಅರ್ಥವಾಯಿತು. ನೋಡಿ, ಮರ್ಯಾದೆಯಿಂದ ಹೇಳ್ತಾ ಇದ್ದೀವಿ, ಸುಮ್ಮನೆ ಬಾಯಿಗೆ ಬಂದದನ್ನು ಮಾತನಾಡಿ ಸಿಕ್ಕ ಈ ಸಮಯವನ್ನು ಕಳೆದುಕೊಳ್ಳಬೇಡ. ಸುಮ್ಮನೆ ಬಂದು ಈ ನಿನ್ನ ಶೀಲವನ್ನು ನನಗೆ ಕೊಟ್ಟು ಈ ನಿನ್ನ ಹಣ ಮನೆ ತುಂಬಿಸಿಕೊ. ಮಿಸ್ಟರ್, ನೀವು ತಿಳಿದುಕೊಂಡಂತ ಹೊಲಸ ಹೆಣ್ಣಲ್ಲ ನಾನು. ಮಾನ ಮರ್ಯಾದೆಯಿಂದ ಬಾಳೋ ಮಾನವಂತರ ಮನೆ ಹೆಣ್ಣು ನಾನು. ಮಾನವಂತರ ಮನೆ ಮಾನವಂತರ ಮನೆಯಲ್ಲಿ ಹುಟ್ಟಿ ಹಣದಾಸೆಗಾಗಿ ದಿಟ್ಟ ಪುರುಷನೊಂದಿಗೆ ಸಲಿಗೆ ಬೆಳೆಸಿ ತಮ್ಮ ಶೀಲವನ್ನು ನಮ್ಮಂತ ಶ್ರೀಮಂತರಿಗೆ ತ್ಯಾಗ ಮಾಡಿ ಹಣವನ್ನು ರಾಶಿ ರಾಶಿ ಅಂತ ಬರೆದುಕೊಂಡು ಅದೇ ಹಣದ ಮೆಟ್ಟಿಲಿನಲ್ಲಿ ಕುಳಿತು ಅಂತೆ ಸೋಗು ಮಾಡುವ ಸೂಳೆರಷ್ಟಿಲ್ಲ ಇನ್ನ ಬಂಡ ಸಮಾಜದಲ್ಲಿ. ಕೈಲಾಗದ ಹೇಡಿ ಗಂಡನನ್ನು ಕಟ್ಟಿಕೊಂಡು ಇಡೀ ರಾತ್ರಿ ಕಂಠ ಪೂರ್ತಿ ಕುಡಿಸಿ ನಮ್ಮಂತ ಶ್ರೀಮಂತರ ಮಂಚವನ್ನೇರಿ ಇಡೀ ರಾತ್ರಿ ಬೆತ್ತಲೆಯಾಗಿ ಮಲಗಿ ಬೆಳಕಾಗುವಷ್ಟರಲ್ಲಿ ಗರತಿಯಂತೆ ಗಂಡನ ಕಾಲಿಡಿದು ದಾಳಿಯ ಭಾಗ್ಯ ಕೇಳುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ತಾಳಿ ಕಟ್ಟಿದ ಗಂಡನನ್ನು ಕೆಲಸಕ್ಕೆ ಕಳುಹಿಸಿ ಮನೆಯ ಮಾವನ ಹಾಸಿಗೆ ಸುಖ ಪಡೆಯುವ ಸುಳ್ಳೇರುತ್ತಿಲ್ಲ ಇಲ್ಲಿನ ಸಮಾಜದಲ್ಲಿ. ನೀಚ ಕಾಮದ ಪಿತ್ತವನ್ನು ನೆತ್ತೇರಿಸಿಕೊಂಡು ನನ್ನಂತ ಹೆಣ್ಣಿಗೆ ಈ ರೀತಿ ಮಾತನ್ನ ಹೊಲಿಸೋ ಹಂದಿ ನೀನು. ಗಂಡ ಸುಮ್ಮನೆ ನೀನು ಎಂದು ಬಂದು ಈ ನಿನ್ನ ಶೀಲವನ್ನು ಕೊಟ್ಟು ಈ ನಿನ್ನ ಹಣ ತುಂಬಿಸಿಕೊ ಹೇಳ್ತೀಯ. ಹೇ ರಾಕ್ಷಸ, ನಿನ್ನ ಕಾಮಕ್ಕೆ ತೃಪ್ತಿ ಕೊಡುವುದು ನಾನೇನು ನೀನು ಕಟ್ಟಿಕೊಂಡ ಹೆಂಡತಿಯೂ ಅಲ್ಲ. ಇಟ್ಟುಕೊಂಡೋಳು ಒಳ್ಳೆಯ ಮಾತಿನಿಂದ ದಾರಿ ಬಿಟ್ಟರೆ ಸರಿ, ಇಲ್ಲವಾದ್ರೆ ನನ್ನ ಕಾಲಲ್ಲಿರೋ ಮೆಟ್ಟಿನಿಂದ ಹೊಡೆದು ನಿನಗೆ ಮುಂದೆ ಕಲಿಸ್ಬೇಕಾಗತ್ತೆ. ಎಚ್ಚರ! ಈ ಶ್ರೀಮಂತ ಸಿಂಹವನ್ನು ಮೆಟ್ಟಿನಿಂದ ಹೊಡೆಯುವ ಗಟ್ಟಿ ಮನಸ್ಸು ನಿನ್ನಲ್ಲಿದೆ ಅಂದರೆ ನಾನಿಂದು ಈ ನಿನ್ನ ದೇವರನ್ನೇ ಆಟ ಆಡಲೇಬೇಕು. ಬಾರಿ ಬಣ್ಣದ ಚಿಟ್ಟೆ. ದೂರ ಸರಿಯೋ ಕಾಮದ ನಾಯಿ. ಈ ಸಮಯದಲ್ಲಿ ನನ್ನಂದಿರು ಬಂದ್ರೆ ನಿನ್ನನ್ನ ನಿಂತಲ್ಲೇ ಹೊರದು ತಿಂದು ಬಿಡ್ತಾರೆ. ಎಚ್ಚರ! ನನಗೆ ಎಚ್ಚರ ಹುಚ್ಚು ಎಣ್ಣೆ
ನಿನ್ನ ಹಣ್ಣು ಈ ಕೊರಳಿಯಿಂದ ನಿನ್ನ ರುಂಡವನ್ನು ತರಿಸಿ ನಿನ್ನ ದೇಹದಿಂದ ಹೊರಬರುವ ರಕ್ತವನ್ನು ಕುಡಿದು ನಿನ್ನನ್ನು ಸುಟ್ಟು ಬೂದಿ ಮಾಡಲು ಬಿಡಲಾರ ಈ ಶ್ರೀರಾಮ. ತಿರುಗಿ ಕೈ ಬಿಡಿ. ಈ ಕಾಮದ ನಾಯಿಯನ್ನ ಕೊಂದು ನೀನು ಕಟ್ಟುಗಳಾಗಬೇಡ. ತಂಗಿ ನೀನು ಸುಮ್ಮನಿರಮ್ಮ. ನನ್ನ ತಂಗಿಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದ ಈ ಬಂಡ ನನ್ನ ಮಗನ ಶಿರವನ್ನು ಕಡಿದು ನಿನ್ನ ಮೇಲೆ ಕಣ್ಣು ಹಾಕಿದ ಈ ನೀಚನ ಕಣ್ಣು ಗೆದ್ದೆ ನನ್ನ ಕೋಪವನ್ನು ಕಾಪಾಡುವೆ. ನೀನು ತಡೆಬೇಡಮ್ಮ, ತಡೆಬೇಡ. ಏ ಶ್ರೀರಾಮ, ನನ್ನ ಕಣ್ಣು ಕಿತ್ತರೆ ಆ ಬಡಬಿಕಾರಿ ನನ್ನ ಮಗನ ಎಂತೆಂತವರನ್ನ ಮಣ್ಣು ಬಿಟ್ಟಿಸಿದ ಈ ಬದ್ದೋರನ ಕಣ್ಣು ಕಿತ್ತವೆ. ನೀನಷ್ಟೇ ಯಾಕೋ ಆ ನಿಮ್ಮಪ್ಪನ ಕಣ್ಣು ಕೆತ್ತಿ ಕೊರಳಿಗೆ ಹಾರ ಹಾಕೋ ಕುಬೇರ ಈ ಶ್ರೀರಾಮ. ಮುಚ್ಚು ಬಾಯಿ ಬದ್ಮಾಸ್ ನನ್ನ ಮಗನೇ. ನನ್ನ ಕಣ್ಣು ಕಿತ್ತುವ ಶಕ್ತಿ ನಿನಗೂ ಇಲ್ಲ, ನಿನ್ನನ್ನ ಹುಟ್ಟಿಸಿದ ನಿಮ್ಮ ಅಪ್ಪನಿಗೂ ಇಲ್ಲ. ಈ ನಿನ್ನ ತಂಗಿಯನ್ನು ತಿನ್ನಬೇಕೆನ್ನುವುದೇ ಈ ಬಹದ್ದೂರನ ಹಠ. ಬಾಯಿ ಮುಚ್ಚಲೆ ಕಾಮನ ಕತ್ತೆ. ನಿನ್ನ ಎದೆ ಗುಂಡಿಗೆ ಅಲ್ಲಿ ಆ ನಿಮ್ಮಪ್ಪನ ನಿಜವಾದ ರಕ್ತವೇ ಅಡಗಿದ್ದರೆ ನನ್ನ ತಂಗಿಯನ್ನು ಬರೀ ಟಚ್ ಮಾಡಿ ನೋಡಿಕೋ ಈ ಶ್ರೀರಾಮನ ಪೌರುಷ. ಏ ಶ್ರೀರಾಮ, ನನ್ನ ಕೆಲಸಕ್ಕೆ ಅಡ್ಡಿಯಾದೆ ಆ ಬಡ್ಡಿ ಮಗನೇ. ಹೇಳುಚ್ಚ ನನ್ನ ಮಗನೇ, ನೀನು ಮಾಡುತ್ತಿರುವ ಪ್ರತಿಯೊಂದು ಕೆಲಸಕ್ಕೆ ಇಷ್ಟೊತ್ತಿಗೆ ಈ ಶ್ರೀರಾಮನ ಶಿರವನ್ನು ಕಡಿದು ನಿನ್ನ ದೇಹದಿಂದ ಹೊರಬರುವ ರಕ್ತವನ್ನು ಕುಡಿದು ನಿನ್ನ ಮಾಂಸದ ಮುದ್ದೆ ಹಣ್ಣು ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳಿಗೆ ಆಹಾರ ನೀಡುತ್ತಿದೆ. ನಿನ್ನಂತ ಕಾಮುಕಳನ್ನು ಹೆತ್ತ ನಿನ್ನ ತಾಯಿ ಹೊಟ್ಟೆ ತಣ್ಣಗಿದೆ. ಬದುಕಿಕೋ ಹೋಗು ಮಗನ. ಏ ಶ್ರೀರಾಮ, ನನಗೆ ಬದುಕಲು ದಾರಿಯಾಗುವ ಬಡಬಿಕಾರಿ. ನಮ್ಮಂತ ಹುಲಿಗಳ ದುಂಡಿನಲ್ಲಿ ನೀನು ಹೇಗೆ ಬದುಕುತ್ತೀಯೋ ಬದುಕು. ಮುಂದೊಂದು ದಿನ ಸಮಯ ಸಾಧಿಸಿ ಈ ನಿನ್ನ ತಂಗಿಯನ್ನು ತಿಂದು ಈ ನನ್ನ ಹತ್ತಿರಾಟ ತೀರಿಸದಿದ್ದರೆ ನನ್ನ ಹೆಸರು ಬಾಬೆ ತಾತ ಭಗವಾನ್.